ಕೂತ್ಕೊಳ್ಳಿ. ಇದೇನು ನಮ್ಮ ಮುಖನೇ ನೋಡ್ತಾ ಇದ್ದೀರಲ್ಲ, ಎಂದಾದ್ರೂ ಹೆಣ್ಣಿನ ಮುಖ ಕಂಡಿದ್ರೋ ಇಲ್ವೋ? ನೀವು ತಪ್ಪಾಗಿ ತಿಳ್ಕೊಂಡಿರೋ ನೋಡಿ. ನಾನು ನಿಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ, ಆದ್ರೆ ನಿಮ್ಮನ್ನ ಒಂದು ಮಾತು ಕೇಳಬೇಕಂದಿರುವೆ. ಅದಕ್ಕೆ ನೀವು ನೀವು ಹೂ ಅಂದ್ರೆ ಮಾತ್ರ. ಕೇಳಿ, ಅದೇನು ಕೇಳಬೇಕು, ಬೇಗನೆ ಕೇಳಿ. ಏನಿಲ್ಲ ಅಂದಾಗೆ ನಿಮ್ಮ ಹೆಸರು? ನನ್ನ ಹೆಸರು ಮಂಗಳ ಅಂತ. ಹೌದು, ನಾನು ತಮ್ಮ ಹೇಳುದು ಇವಳೇ ಇರಬೇಕು. ಈ ಭಾವಚಿತ್ರದಲ್ಲಿ ಇರೋದು ಯಾರೆಂಬುದು ನಿಮಗೆ ಗೊತ್ತೇನು? ಈ ಭಾವಚಿತ್ರ ನಂದು. ನಿಮ್ಮ ಹತ್ರ ಹೇಗೆ ಬಂತು? ನನ್ನ ತಮ್ಮ ರವಿ ತಂದು ಕೊಟ್ಟಿದ್ದಾನೆ. ನಾನು ಅವನ ಒಡೆ ಹುಟ್ಟಿದ ಅಣ್ಣ. ಮಂಗಳ, ಬಡತನದಲ್ಲಿ ಹುಟ್ಟಿ ಕಷ್ಟ ನೋವುನೊಳಗನ್ನು ಅನುಭವಿಸಿ ರೂಪದಲ್ಲಿ ಶ್ರೀಮಂತಿಕೆಯಲ್ಲಿ ಬೆಳೆದಿರುವ ಎಷ್ಟು ಹೆಣ್ಣನ್ನು ಮೀರಿಸುವಂತೆ ಕಾಣುತ್ತಿರುವೆ. ಅಂತೂ ನನ್ನ ತಮ್ಮ ನನಗೆ ಒಳ್ಳೆ ಜೋಡಿಯನ್ನೇ ತಂದು ಕೊಟ್ಟಿದ್ದಾನೆ. ನೋಡಿ, ನೀವು ಶ್ರೀಮಂತರು. ನೀವು ಮನಸ್ಸು ಮಾಡಿದ್ರೆ ಸಾಲಾಗಿ ಅದೆಷ್ಟು ಹೆಣ್ಣು ಮಕ್ಕಳು ನಿಲ್ಕೊಳ್ತಾರೆ. ಅದನ್ನು ಬಿಟ್ಟು ಈ ಬಡವಿಯನ್ನು ಮೆಚ್ಕೊಂಡಿದ್ರಲ್ಲ, ಏಕೆ ಅಂತ ಕೇಳ್ಬೋದಾ? ಅದು ಅಲ್ಲದೆ ಶ್ರೀಮಂತರಂದ್ರೆ ಹೂ ಇದ್ದ ಹಾಗೆ, ಬಡವರಂದ್ರೆ ಮುಳ್ಳಿದ್ದ ಹಾಗೆ. ನಿಮ್ಮಂಥ ಶ್ರೀಮಂತರು ಬಯಸುವುದು ಹೂ, ಮುಳ್ಳನ್ನಲ್ಲ. ಇಲ್ಲ ಮಂಗಳ, ಅಂತ ಹೆಣ್ಣಿನ ಕೈ ಹಿಡಿಯುವ ಆಸೆ ನನಗೆ ಇಲ್ಲ. ಏಕೆಂದ್ರೆ ಶ್ರೀಮಂತಿಕೆಯಲ್ಲಿ ಬೆಳೆದಿರುವ ಎಷ್ಟು ಹೆಣ್ಣು ಮಕ್ಕಳಿಗೆ ಬಾಳು ಅಂದ್ರೆ ಏನು, ದಿನನಿತ್ಯದ ಜೀವನವನ್ನು ಹೇಗೆ ಸಾಗಿಸಬೇಕನ್ನೋದು ಚೆನ್ನಾಗಿ ಅರ್ಥಕೊಂಡಿರುವುದಿಲ್ಲ. ಅದೇ ಬಡತನದಲ್ಲಿ ಬೆಳೆದ ಹೆಣ್ಣಾದರೆ ತನ್ನ ಜೀವನಕ್ಕೂ ನೋವನ್ನು ಅನುಭವಿಸಿ ಜೀವನ ಅಂದರೆ ಏನು, ಜೀವನದಲ್ಲಿ ಹೇಗೆ ಬದುಕಬೇಕನ್ನೋದು ಚೆನ್ನಾಗಿ ತಿಳಿದುಕೊಂಡಿರ್ತಾಳೆ. ಅದಕ್ಕೆ ನಾನು ನಿನ್ನನ್ನು ಬಯಸಿದು. ಇನ್ನು ಗುಣದಲ್ಲಿ ಅಂತೂ ನೀನು ಸಾವಿತ್ರಿ ಇದ್ದ ಹಾಗೆ. ನಿನ್ನಂತ ಹೆಣ್ಣನ್ನು ಎಷ್ಟು ವಿಧವಾಗಿ ವರ್ಣಿಸಿದ್ರು ಕಡಿಮೆನೆ. ಸಾಕು ಸಾಕು, ತುಂಬಾ ಹೊಗಳ್ತಾ ಇದ್ದೀರಾ. ನೋಡಿ, ಹೊತ್ತಾಗಿದೆ. ನಮ್ಮ ಅಣ್ಣ ದಾರಿ ಕಾಯ್ತಿರ್ತಾನೆ. ನಾನು ಬರ್ತೀನಿ. ಮಂಗಳ, ನನ್ನ ಜೊತೆ ಮಾತಾಡಲು ಇಷ್ಟವಿಲ್ಲವೇ? ನೋಡಿ, ಮದುವೆಗಿಂತ ಮುಂಚೆ ಹೀಗೆಲ್ಲ ಮಾತಾಡೋದು ತಪ್ಪು ಅಂತ ನನ್ನ ಅನಿಸಿಕೆ. ಅದು ಹೆಣ್ಣಿಗಾಗ್ಲಿ ಹಾಗೂ ಗಂಡಿಗಾಗ್ಲಿ ಇದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದೀನಿ. ಹೌದು ಮಂಗಳ, ನೀನು ಹೇಳುವುದು ನಿಜವಿದೆ. ಏಕೆಂದ್ರೆ ಮದುವೆ ಆಗುತ್ತೇನೆಂದು ಮಾತು ಕೊಟ್ಟು ಮದುವೆಗಿಂತ ಮೊದಲು ಹೆಣ್ಣುಗಳನ್ನು ಪ್ರೀತಿಸಿ ಅವಳ ಶೀಲ ಹಾಳು ಮಾಡಿ ಅವಳನ್ನ ಕಣ್ಣೀರಂಬ ನಡು ನೀರಲ್ಲಿ ಕೈ ಬಿಟ್ಟು ಅವಳು ಬದುಕು ಹಾಳು ಮಾಡಿದವರು ಈ ಸಮಾಜದಲ್ಲಿ ಬಹಳ ಜನ ಇದ್ದಾರೆ. ನಾನಂತ ಈಗ ನಿನ್ನನ್ನ ಮುಟ್ಟೋದು ಇಲ್ಲ. ನೀನು ಹೋಗೋ ಮುನ್ನ ಸೃಷ್ಟಿ ದೇವಿಗೆ ಹಸಿರು ಸೀರೆ ಉಡಿಸಿದಂತೆ ಕಾಣುವ ಬನ, ಹೆಡೆ ಎತ್ತಿ ಬೋರಗರೆವ ನಾಗಸರ್ಪದಂತೆ ಹರಿದು ಬರುತ್ತಿರುವ ಈ ನೀಲಿ ಪ್ರವಾಹ, ಕುಣಿದು ನರ್ತಿಸುತ್ತಿರುವ ನವಿಲು, ಕ್ಷಣ ಕ್ಷಣಕ್ಕೆ ಕೂಗಿ ಕೇಕೆ ಹಾಕುವ ಪೀತವಯ್ಯಾರದ ಪ್ರೇಮಿಕೇನೆ, ಉಕ್ತಿ ಬರುವಾಗ ಚಲುವೆ ನೀನು ನನ್ನ ಕೈ ಹಿಡಿದಾಗ, ಜೇನು ಸೇರಿ ಮುತ್ತಿನ ಮಳೆ ಸುರಿದಾಗ, ನನ್ನ ನಿನ್ನ ಸುಂದರ ಬಾಳಿನ ಆಶಾ ಗೋಪುರ ನಿರ್ಮಿಸಿ ಮಧುರ ಕಂಠದಿಂದ ಒಂದು ಹೃದಯ ಗೀತೆ ಹೊರಹೊಮ್ಮಿಸು ನೀನು ಹೋಗೋ ಮುನ್ನ. ಹೋಗ್ಯಪ್ಪ. ನೋಡಿ, ನನಗೆ ಹಾಡೋದಾಗ್ಲಿ ಕುಣಿದಾಗ್ಲಿ ಯಾವುದು ಬರುವುದಿಲ್ಲ. ಮಂಗಳ, ನಿನ್ನ ನಡತೆ ಬಗ್ಗೆ ನನ್ನ ತಮ್ಮ ರವಿ ನನಗೆ ಎಲ್ಲವನ್ನು ಹೇಳಿದ್ದಾನೆ. ನೋಡಿ, ಮತ್ತೆ ನೀವು ಒಬ್ಳೆ ಹಾಡಿ ಅಂತ ಹೇಳ್ತಾ ಇದ್ದೀರಾ, ಜೊತೆಗೆ ನೀವು ಕೂಡ ಹಾಡ್ತೀರಿ. ಸರಿ, ಹಾಗೆ ಆಗಲಿ.